Congress MLA from Mandya, Ravi Kumar Gowda, has alleged that the BJP is attempting to destabilize the Siddaramaiah-led government in Karnataka through Operation Kamala, a strategy involving offers of rupees 100 crore to lure Congress legislators into defecting. According to Gowda, these attempts have intensified with the BJP increasing the offer from rupees 50 crore to rupees 100 crore in their bid to purchase 50 MLAs. Despite these efforts, Gowda asserted that the Congress government remains strong and stable and no MLA is willing to fall for these tactics. Gowda specifically accused BJP National General Secretary B.L. Santosh, Union Ministers Shobha Karandlaje and Pralhad Joshi and JDS leader H.D. Kumaraswamy of working as a gang to topple the Congress government. He mentioned that while BJP brokers have been contacting Congress MLAs daily, the government, led by a pro-poor and popular chief minister, cannot be dislodged. Gowda revealed that evidence is being collected and will be handed over to the Enforcement Directorate and Central Bureau of Investigation. He also stated that he has an audio recording of a bribery attempt, which he plans to release at the appropriate time. ಸರ್ 100 ರೆಡಿ ಎಲ್ಲಿಗೆ ಬರ್ತೀರಾ 50 ಜನ ಎಮ್ ಎಲ್ ಎಗಳನ್ನ ಪರ್ಚೇಸ್ ಮಾಡೋಕ್ಕೆ ಬಿ ಜೆ ಪಿಯವರು 100 ಈಗ 50 100ಕ್ಕೆ ಹೋಗಿದ್ದಾರೆ ಬಿ ಜೆ ಪಿಯವರು ನನಗೆ ಯಾರೋ ಒಬ್ಬ ಫೋನ್ ಮಾಡಿದ್ದ 100 crore ಏ 100 crore ನೀನು ಈಗ ಯಾವನ ಇಡಿ ಇಡಿಯವ್ರು ನೀನು ಹಿಡ್ಕೊಂಡೈತಲ್ವ ಅಂತ ನಾನು ಇಡಿಯವ್ರಿಗೆ ಫೋನ್ ಮಾಡೋಣ ಅಂತಿದ್ದೆ. ಹಿಂಗೆ ದಿನನಿತ್ಯ ನಮ್ಮ ಸರ್ಕಾರ ಬೀಳಿಸ್ಬೇಕು ಅಂತ ನೋಡ್ತಾ ಇದ್ದಾರೆ. 50 ಈಗ 100 crore ಆಫರ್ಗೆ ಹೋಗಿದ್ದಾರೆ. ಆದರೆ ನಮ್ಮ ಸರ್ಕಾರ ಸ್ಥಿರವಾಗಿದೆ, ಮುಖ್ಯಮಂತ್ರಿಗಳು ಸ್ಥಿರವಾಗಿದ್ದಾರೆ, ಗಟ್ಟಿಯಾಗಿದ್ದಾರೆ. ಸಂತೋಷ್ ಜಿ, ಶೋಭಾ ಕರಂದ್ಲಾಜೆ, ಮುಖ್ಯ ಕುಮಾರಸ್ವಾಮಿಯವರು ಮತ್ತು ಪ್ರಹ್ಲಾದ್ ಜೋಶಿ ಇವರೆಲ್ಲ ಒಂದು ಗ್ಯಾಂಗ್ ಆಗಿ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರ ಮಾಡಬೇಕು ಅಂತ ಹೋಗ್ತಾ ಇದ್ದಾರೆ. ಆದರೆ ನಮ್ಮದು 136 ಜನ ಇರುವಂಥ ಬಂಡೆ ಅಂತ ಗಟ್ಟಿಯಾಗಿರುವ ಸರ್ಕಾರ, ಜನಪ್ರಿಯ ಮುಖ್ಯಮಂತ್ರಿಗಳು ಬಡವ್ರ ಪರ ಇದ್ದಾರೆ. ಇದನ್ನು ಬೀಳಿಸೋಕ್ಕೆ ಯಾವುದೇ ಕಾರಣದಕ್ಕೂ ಸಾಧ್ಯ ಇಲ್ಲ. ಆದರೆ ನಮ್ಮ ಮುಖ್ಯಮಂತ್ರಿಗಳು ಹೇಳ್ದಂಗೆ ಮೋದಿಯವ್ರಿಗೆ ಅಮಿತ್ ಶಾಗೆ ಮಾತು ಕೊಟ್ಬಿಟ್ಟಿದ್ದಾರೆ. ಇವರು 5 ಜನ ಸರ್ಕಾರ ಬೀಳಿಸ್ಬೇಕು ಅಂತ ಓಡಾಡ್ತಾ ಇದ್ದಾರೆ. ಅಲ್ಲ, ಯಾರೋ ಹಿಂಗೆ ಇರ್ತಾರಲ್ಲ ಬ್ರೋಕರ್ಗಳು, ಈ ಈ ಆ ಬೆಳಗ್ಗೆ ಇದ್ದರೆ ಬಿ ಜೆ ಪಿಯಲ್ಲಿ ಬ್ರೋಕರ್ಗಳು ಕೆಲವರು ಓಡಾಡ್ತಾ ಇರ್ತಾರೆ. ಆದರೆ ನಮ್ಮ ಯಾವ ಶಾಸಕರು ಬಲಿ ಆಗಲ್ಲ. ಈಗ 50 crore ಹೋಗಿದ್ದಾರೆ. ಶಾಸಕರು ಖರೀದಿ ಮಾಡ್ತೀವಿ, ಅದು ಮಾಡ್ತೀವಿ, ಅವ್ರಿಗೇನು ಅಂದರೆ ಕಾಂಗ್ರೆಸ್ ಸರ್ಕಾರ ಅಸ್ಥಿರ ಆಗಿಬಿಡ್ಬೇಕು. ಕಾಂಗ್ರೆಸ್ ಮಂಡ್ಯ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸ್ಟ್ರಾಂಗ್ ಇದೆ ಅನ್ನೋದು ಅವರ ಏನೋ ಅಗಲಗನಸು. ಕಾಂಗ್ರೆಸ್ಸಿನ ಒಬ್ಬರು ಎಮ್ ಎಲ್ ಎ 100 crore ಆಫರ್ ಮಾಡ್ಯಾರ ಅಂತ ಹೇಳಿದ್ದಾರೆ. 100 crore ಎಲ್ಲದ ಅಂತ ಹೇಳಿದ್ರೆ ನಮಗೂ ಸ್ವಲ್ಪ ಸಿಕ್ಕರೆ ನಾವು ತೊಗೊಂಡ್ಬರ್ತೀವಿ ಅನ್ನೇತ. ಎರಡನೇದ್ದು, ಒಬ್ಬ ಇಬ್ಬರು ಎಮ್ ಎಲ್ ಎ ತೊಗೊಂಡ್ರೆ ಏನು ಉಪಯೋಗ ಆಗೋದಿಲ್ಲ. ಯಾಕಂದ್ರೆ ಈಗ ನಮ್ಗೆ ನಮ್ಮ ಕಡೆ 64 ಎಮ್ ಎಲ್ ಎ ಇದ್ದಾರೆ. ಅದ್ರೊಳಗೆ ಒಂದಿಬ್ಬರು ಪಕ್ಷ ದ್ರೋಹ ಮಾಡಿ ಹೋಗಿದ್ದಾರೆ. 64 ಎಮ್ ಎಲ್ ಎ ಅಂದ್ರೆ ಕನಿಷ್ಠ ಇನ್ನು 64 ಎಮ್ ಎಲ್ ಎ ಬೇಕು. 64 × 100 ಅಂತಂದ್ರೆ ಎಷ್ಟು 1000 crore ಆಯ್ತು? 6600 crore ರೂಪಾಯಿ ಆಯ್ತು. ಇದೊಂದು ಬಾಲಿಶತನಕ್ಕೆ ಒಂದು ಮಿತಿ ಇರಬೇಕು. ದೇರ್ ಶುಡ್ ಬಿ ಚೈಲ್ಡಿಶ್ನೆಸ್. ಇದು ಇಟ್ ಈಸ್ ಜಸ್ಟ್ ಎ ಚೈಲ್ಡಿಶ್ನೆಸ್. ಹಾಗಾಗಿ ಈ ಡೈವರ್ಟ್ ಮಾಡಲಿಕ್ಕೆ ಯಾರೇ ನಡು ಈ ಥರ ಚೈಲ್ಡಿಶ್ ಇರೋವ್ರನ್ನ ಬಿಟ್ಟು ಕಾಂಗ್ರೆಸ್ ಪಾರ್ಟಿಯವರು ಆರೋಪ ಮಾಡ್ತಾ ಇದ್ದಾರೆ ಅಷ್ಟೇ. ಸುಳ್ಳು ಆರೋಪವನ್ನು ಮಾಡೋದ್ರ ಮೂಲಕ 50 crore ಆಫರ್ ಕೊಟ್ಟರು, 100 crore ಆಫರ್ ಕೊಟ್ಟರು ಅಂತ ಹೇಳಿ ಎಲುಬಿಲ್ಲದ ನಾಲಿಗೆಯನ್ನು ಹರಿಬಿಟ್ಟಿದ್ದಾರೆ. ಇವತ್ತು ಸ್ವತಃ BJP ಬಂದು FIR ಮಾಡಿದೆ. ರವಿ ಗಾಣಿಗ ಅವರನ್ನು ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆಯನ್ನು ಮಾಡಬೇಕು. ಯಾರು ಆಫರ್ ಕೊಟ್ಟರು, ನಿಮ್ಮ ಹತ್ರ ಏನು ಸಾಕ್ಷ್ಯಗಳು ಇದ್ದಾವೆ ಅನ್ನೋದನ್ನು ತನಿಖೆ ಮಾಡಬೇಕು ಪೊಲೀಸ್ ಅಧಿಕಾರಿಗಳು. ಬರ್ಡನ್ ಆಫ್ ಪ್ರೂಫ್ ಲೈಸ್ ಆನ್ ರವಿ ಗಾಣಿಗ. ಹಾಗಾಗಿ ಪೊಲೀಸರು ನಾನು ಕೊಟ್ಟಿರೋ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡೋದಕ್ಕೆ ಹಿಂದೆ ಮುಂದೆ ನೋಡಿದರು. ಪೊಲೀಸರಿಗೆ ಕೂಡ ನಾನು ಹೇಳಿದ್ದೇನೆ, BNSS ಬಂದ ಮೇಲೆ, ಹೊಸ ಕಾಯ್ದೆ ಬಂದ ಮೇಲೆ
ಯಾವುದೇ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲು ಮಾಡಬಹುದು. ಎರಡನೇದಾಗಿ, ದೂರುದಾರ ಬಂದಾಗ ಯಾವುದೇ ವಿಳಂಬ ಇಲ್ಲದೆ ದೂರನ್ನು ದಾಖಲೆ ಮಾಡಬೇಕು, FIR ಕಾಪಿಯನ್ನು ಉಚಿತವಾಗಿ ದೂರುದಾರನಿಗೆ ಕೊಡಬೇಕು. ಹಾಗಾಗಿ ನನಗೆ ವಿಳಂಬ ಇಲ್ಲದೆ FIR ಕಾಪಿಯನ್ನು ತಕ್ಷಣಕ್ಕೆ ಕೊಡಿ ಅಂತ ಹೇಳಿ ಕೂಡ ಹೇಳಿದ್ದೀನಿ. ಅವರು ನನಗೆ FIR ಅಥವಾ ಎಂಡಾರ್ಸ್ಮೆಂಟನ್ನು ತಕ್ಷಣಕ್ಕೆ ಕೊಡಬೇಕು ಅನ್ನೋ ಒತ್ತಾಯ ಮಾಡ್ತಾನೆ. ರವಿ ಗಾಣಿಗ ಅವರನ್ನು ಸೆಕ್ಯೂರ್ ಮಾಡಿಕೊಂಡು ಪೊಲೀಸರು ಸಂಪೂರ್ಣ ತನಿಖೆಗೆ ಅವರನ್ನು ಒಳಪಡಿಸಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾರೆ. Dear viewers, what do you think? Will the BJP succeed in its efforts? Will it be able to buy Congress MLAs? Be sure to share your answer with us in the comment section. And don't forget to like, share and subscribe Daily Salaam Digital.